ದಿವಂಗತ ಬಿಜಿ ಹಂಜಿ ಅವರ ಪ್ರಥಮ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಮುಜರಾಯಿ ಹಜ್ ಮತ್ತು ವಕ್ವ ಇಲಾಖೆಯ ಸಚಿವರಾದ ಶಶಿಕಲಾ ಜೊಲ್ಲೆ ಹಾಗೂ ಚಿಕ್ಕೋಡಿಯ ಲೋಕಸಭಾ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆಯವರು ಮತ್ತು ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿವಿಧ ಪಕ್ಷದ ಮುಖಂಡರು ಗ್ರಾಮಸ್ಥರು ಭಾಗವಹಿಸಿ ಅವರ ಸ್ಮಾರಕಕ್ಕೆ ಪುಷ್ಪನಮನವನ್ನು ಸಲ್ಲಿಸಿದ್ದಾರೆ. ಶಿಕ್ಷಣ ಪ್ರೇಮಿಯಾಗಿದ್ದ ದಿವಂಗತ ಬಿಜಿ ಹಂಜಿಯವರು ಅದೆಷ್ಟೋ ಬಡ ವಿದ್ಯಾರ್ಥಿಗಳ ಬಾಳಲ್ಲಿ ಶಿಕ್ಷಣದ ಬೆಳಕು ಮೂಡಿಸಿ ಸರ್ವರಿಗೂ ಆದರ್ಶರಾಗಿದ್ದಾರೆ. ಬಡ ಜನರ ಆರೋಗ್ಯ ಕ್ಷೇಮಕ್ಕಾಗಿ ಅವರು ಶ್ರಮಿಸಿದ ಸೇವೆ ಅಪಾರವಾಗಿದ್ದು ಸಮಾಜ ಸೇವೆಗಾಗಿ ತನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದ ಹಿರಿಯ ಚೇತನರ ಸಮಾಜಮುಖಿ ಕಾರ್ಯಗಳು ಎಂದೆಂದಿಗೂ ಸ್ಮರಣೀಯ. ನಂತರ ನಮ್ಮ ತಂದೆಯವರು ನಮಗೆ ಒಂದು ಮಾರ್ಗವನ್ನು ಹಾಕಿಕೊಟ್ಟಿದ್ದರು. ಪ್ರತಿಯೊಂದು ಸಂಸ್ಥೆಗಳನ್ನು ನಿರ್ಮಾಣ ಮಾಡಬೇಕು, ಪ್ರತಿ ವರ್ಷ ಜನರನ್ನು ಕರೆದು ಅನ್ನದಾನ ಮಾಡಬೇಕು. ನಾನು ಹಾಗೂ ನನ್ನ ತಮ್ಮ ವಿಚಾರ ಮಾಡಿ ತಂದೆಯವರ ಸ್ಮರಣಾರ್ಥ ನಿಮಿತ್ತ ಪ್ರತಿ ವರ್ಷ 8-10 ಸಾವಿರ ಜನರಿಗೆ ಅನ್ನದಾನ ಮಾಡುವ ಮೂಲಕ ಅವರ ಆಸೆ ಏನಿತ್ತು, ಮಲ್ಟಿಸ್ಟೋರ್ ಹಾಸ್ಪಿಟಲ್ ಮಾಡಬೇಕೆಂದು ಆಸೆಗಳು ನಾವು ಪೂರ್ಣಗೊಳಿಸುವ ಸೇವೆ ಎಂದು ರವಿಹಂಜಿಯವರು ಹೇಳಿದ್ದಾರೆ. ಬ್ಯೂರೋ ರಿಪೋರ್ಟ್, ಕರ್ನಾಟಕ ಸೂಪರ್ ಫಾಸ್ಟ್ ನ್ಯೂಸ್, ಕಲ್ಲಪ್ಪ ಪಾಮ್ ನಾಯಕ್, ಯಮಕನ ಮರಡಿ. ಒಂದು ವರ್ಷದ ಪುಣ್ಯ ಸ್ಮರಣೆಯನ್ನು ದುಃಖ ಅನಿಸ್ತದೆ, ಆದರೆ ಅವರ ನಮಗೊಂದು ಮಾರ್ಗ ಹಾಕಿಕೊಟ್ಟಿದ್ದರು. ಪ್ರತಿಯೊಂದು ಸಂಸ್ಥೆಗಳನ್ನು ನಿರ್ಮಾಣ ಮಾಡಬೇಕು, ಪ್ರತಿ ವರ್ಷ ಜನರನ್ನು ಕರಿಬೇಕು, ಅನ್ನದಾನ ಮಾಡಬೇಕು ಅಂತ ಹೇಳ್ತಿದ್ರು. ನಾನು ನನ್ನ ತಮ್ಮ ಡಾಕ್ಟ್ರು ವಿಚಾರ ಮಾಡಿದ್ದೀನಿ, ತಂದೆಯವರ ನಿಮಿತ್ತ ಪ್ರತಿ ವರ್ಷ 8-10 ಸಾವಿರ ಜನರನ್ನ ಕರೆದು ಊಟ ಪ್ರತಿ ವರ್ಷ ಊಟ ಹಾಕಬೇಕಂತ ಇಟ್ಕೊಂಡಿದ್ದೀನಿ. ಅವ್ರದ್ದೇನು ಆಸೆ ಇತ್ತು, ಅವರ ಇನ್ನೂ ಹಾಸ್ಪಿಟಲ್ ಮಲ್ಟಿಸ್ಟೋರ್ ಹಾಸ್ಪಿಟಲ್ ಮಾಡಬೇಕಂತ ಇತ್ತು. ಅವರ ಎಮ್ ಕನ್ಮಡಿಗೆ ಗ್ರಾಮ ನ್ಯಾಯಾಲಯ ತರಬೇಕಂತಿತ್ತು, ಆಲ್ರೆಡಿ ನ್ಯಾಯಾಲಯ ಬಂದಿತ್ತು ಅದು. ಅದೇ ರೀತಿ ತಾಲೂಕು ಮಾಡಬೇಕಂತ ಅವ್ರದ್ದು ವಿಚಾರ ಇತ್ತು. ಅವ್ರು ಇನ್ನೂ ಕನಸು ಭಾಳ ಇದ್ವಿ, ಬಟ್ ನಮ್ಗೆ ಯಾರಿಗೂ ಅವ್ರಿಗೆ ಕರೋನಾದಾಗ ಮರಣ ಹೊಂತಾರಂತ ನಮ್ಗೆ ಗೊತ್ತಿರಲಿಲ್ಲ. ಭಾಳ ಅಂದ್ರೆ ಭಾಳ ನಮಗೆ ಅವರು ಆರಾಮಾಗಿ ಡಿಸ್ಚಾರ್ಜ್, ಇನ್ನು ನೆಕ್ಸ್ಟ್ ಡೇ ಡಿಸ್ಚಾರ್ಜ್ ಕೊಡ್ತೇವೆ ಅಂತ ಹೇಳಿ ನಾವೆಲ್ಲ ಅವ್ರನ್ನ ಕರ್ಕೊಂಡು ಬಂದು ಇನ್ನು ವಾಕಿಂಗ್ ಮಾಡಿಸ್ಬೇಕು, ಸಪ್ರೇಟಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು. ಅವ್ರ ಜೀವನ ಬರೀ ಹೋರಾಟದಲ್ಲಿ ಅಂತ್ಯವಾಯಿತು, ಬಟ್ ಸುಖ ಅನ್ನೋದು ಬಯಸಲಿಲ್ಲ ಅವ್ರ ಮಗಳು. ಅವರಿಗೆ ಭಾಳ ಅಂದರೆ ಭಾಳ ನೋವು, ಜೀವನ ಉದ್ದಕ್ಕೂ ಅವರ ಹೋರಾಟ ನೋವಲ್ಲಿ ಕೊನೆಗೂ ಮಕ್ಕಳಿಂದ ಮೊಮ್ಮಕ್ಕಳಿಂದ ಯಾವುದೇ ಒಂದು ಇದನ್ನು ಪಡೀಲಿಲ್ಲ, ಅವ್ರು ಸುಖ ಪಡೀಲಿಲ್ಲ. ಇಷ್ಟು ಹೇಳಕ್ಕೆ ಅವರ ಮಾರ್ಗದರ್ಶನದಲ್ಲಿ ನಡೀತೀವಿ, ಜನರ ಜೊತೆಯಲ್ಲಿ ಇರ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೋನಪ್ಪ ಅಂಜಿ ಅವರ ಅಣ್ಣ ಅವರು ಇವತ್ತಿಗೆ ಒಂದು ವರ್ಷ ಪೂರ್ಣಗೊಂಡ ನಿಮಿತ್ತ ಇವತ್ತು ಅವರ ಪುಣ್ಯಸ್ಮರಣೆಯನ್ನು ಇವತ್ತು ಇಲ್ಲಿ ಹೋದ್ಸಲ ಕರೋನಾ ಇರೋದರಿಂದ ಇಲ್ಲಿ ಅವರ ಅಂತ್ಯಕ್ರಿಯೆಗೆ ಜನರಿಗೆ ಬರಲಿಕ್ಕೆ ಅನಾನುಕೂಲತೆ ಆಯಿತು. ಆದರೆ ಸಹಿತ ಇವತ್ತು ಒಂದು ವರ್ಷ ಆದ ನಂತರ ಅವರ ಇಬ್ಬರು ಮಕ್ಕಳಾದ ರವಿ ಅಂಜಿಯವರು ಮತ್ತು ಡಾಕ್ಟರ್ ವಿಜಯ ಅಂಜಿಯವರು ಇವತ್ತು ಆ ಒಂದು ಕಾರ್ಯಕ್ರಮನ ಇವತ್ತು ಒಳ್ಳೆಯ ರೀತಿಯಿಂದ ಇಲ್ಲಿ ಜನರಿಗೆ ಪುಣ್ಯಸ್ಮರಣೆ ಏನು ಅನ್ನುವಂಥದ್ದು ಒಂದು ಈ ಭಾಗಕ್ಕೆ ತೋರಿಸ್ಕೊಟ್ಟವ್ರು ಯಾರಾದರೂ ಇದ್ರೆ ಅವರು ಹಂಜಿಯವರು ಪುಣ್ಯಸ್ಮರಣೆಯ ನಿಮಿತ್ತ ಇವತ್ತು ಏನು ಕಾರ್ಯಕ್ರಮ ಮಾಡಿದಾರಲ್ಲ ಅದು ರವಿ ಹಂಜಿಯವರು ಅದು ವಿಜಯ ಹಂಜಿಯವರು. ಅವರು ಹಂಜಿಯವರು ಬಸವನಪ್ಪ ಹಂಜಿ ಅಂದರೆ ಅವರು ಮೊದಲು ಅವ್ರ ಊರ ಗುಡ್ನೆಟ್ಟಿ ಅಂತ ನಾವೆಲ್ಲ ಅಂತಿದ್ದು ನೀವು ಗುಡ್ಡದ ಗತಿ ಇದ್ದೀರಿ ಕಲ್ಲಿನ ಗತಿ ಇದ್ದೀರಿ ಅನ್ನುವಂಥ ಮಾತುಗಳನ್ನು ಸಿಗ್ತಿದ್ರು. ಒಂದು ಕೆಲಸಕ್ಕೆ ಅವ್ರು ಯಾವಾಗಲೂ ಬೆನ್ನು ಹತ್ತಿರಲ್ಲ, ಪೂರ್ಣ ಆಗೋರಿಗೆ ಯಾವಾಗಲೂ ಬಿಟ್ಟಿರಲಿಲ್ಲ, ಹಟವಾದಿಗಳು. ಮತ್ತು ಒಂದು ಯಾವುದು ಆಗೋದಿಲ್ಲ ಆ ಕೆಲಸವನ್ನು ಅವ್ರು ತೆಗೆಯಾಕ್ತಿದ್ರು. ಆ ಸ್ವಭಾವ ನಮಗೂ ಸಹಿತ ಎಲ್ಲರಿಗೂ ಅವ್ರ ಪ್ರೇರಣೆಯಿಂದ ಬಂದವರು. ನಾವು ಸಹಿತ ಒಳ್ಳೆಯ ಕೆಲಸವನ್ನು ಅವ್ರು ಯಾವಾಗಲೂ ಮಾಡಿದರೆ ಪ್ರಾಮಾಣಿಕ ಕೆಲಸವನ್ನು ಮಾಡ್ತಿದ್ರು, ಯಾವ್ದ ಮೇಲೆ ಆಸೆ ಅಥವಾ ಇಂಥದ್ದು ಏನೂ ಮಾಡಿರಲಿಲ್ಲ. ಆದರೆ ಅವರು ಸಾವು ಅಚಾನಕ ಕರೋನಾದಿಂದ ಆದಕ್ಕೆ ನಮಗೆಲ್ಲರಿಗೂ ಆಗ ಹೋದ ವರ್ಷ ಭಾಳ ದುಃಖ ಆಯಿತು. ಕೆಲವೊಂದು ಜನರಿಗೆ ಬರಲಿಕ್ಕೆ ಸಹಿತ ಆಗಲಿಲ್ಲ. ವಿಷಯ ತಿಳ್ಕೊಂಡು ಎಷ್ಟೋ ಜನ
ನಮ್ಮ ಭಾಗದಲ್ಲಿ ಅಂಗಿಯನ್ನು ನಂತವರು ಸಾಕಷ್ಟು ಜನರು ಇಲ್ಲಿ ಕಳೆದವರು. ಅದಕ್ಕೆ ನಾವು ಸಹಿತ ಇನ್ನೂ ಈ ಕರೋನಾ ಹೋಗಿದ ನಾವೇನು ತಿಳಿದಿಲ್ಲ. ಆದ ಸಹಿತ ನಾವು ಮಾಸ್ಕ ಡಿಸ್ಟೆನ್ಸ ಮತ್ತು ಸ್ಯಾನಿಟೈಸರ್ ಇದು ಮೂರು ಅಂದರೆ ನಾವೆಲ್ಲರೂ ಕೂಡ ಮಾಡೋಕೆ ಈ ವಾಹಿನಿ ಮುಖಾಂತರ ಶ್ರೀಯುತ ಬಸವಣ್ಣಪ್ಪನ ಹಂಜಿ ಇವರು ಈ ಯಮಕಲ್ಮಡಿ ಕ್ಷೇತ್ರದಲ್ಲಿ ವಿದ್ಯಾಸಂಸ್ಥೆ ವಿದ್ಯಾವರ್ಧಕ ಸಂಸ್ಥೆ ಕಲ್ಯಾಣ ಮಂಟಪ ಮತ್ತು ಗ್ರಾಮದಲ್ಲಿ ಕುಡಿನೀರಿನ ಯೋಜನೆ ಆಗಲಿ ಗ್ರಾಮದ ಅಭಿವೃದ್ಧಿಗಾಗಿ ಅವರು ಮಾಡಿದಂಥ ಮತ್ತು ಇಲ್ಲಿ ಯಮಕಲ್ಮಡಿ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ಮತ್ತು ಇಲ್ಲೆಲ್ಲ ಮಾಡಿದ ಹಾಸ್ಪಿಟಲ್ಲು ಇವೆಲ್ಲ ನೋಡಿದರೆ ತುಂಬ ಅತ್ಯಂತ ಹಳ್ಳಿ ಊರಾಗ ಇಷ್ಟೊಂದು ದೊಡ್ಡ ಹಾಸ್ಪಿಟಲ್ ಇದನ್ನೆಲ್ಲ ಮಾಡಿ ಅವ್ರಿಗೆ ಏನೋ ತಪ್ಪಿ ಅನಾನುಕೂಲದಿಂದ ಅವ್ರಿಗೆ ಈ ನಮ್ಮ ಕೊರೋನಾ ಏನೋ ಹೆಂಗೋ ಬಂದು ಅವ್ರಿಗೆ ತಗಲಿ ಹಾಕೊಂಡು ಕೊಟ್ಟು ಅವ್ರಿಗೊಂಥರ ಭಾವ ನಮಗೆಲ್ಲನೂ ಭಯಂಕರ ನಿರಾಶೆ ಆಯಿತು. ಅವ್ರಿಗೆ ಈ ಥರ ಆಗ್ತಿತ್ತು ಅನ್ನೋದು ನಮ್ಮ ಕನಸು ಮನಸ್ಸಿನಾಗಿರಲಿಲ್ಲ. ಈ ಭಾಗದಾಗ ಕೋಆಪರೇಟಿವ್ದಾಗಲಿ ವಿದ್ಯಾವರ್ಧಕ ಸಂಘದಾಗಲಿ ಸಹಕಾರಿ ರಂಗದಾಗಲಿ ಸಾಕಷ್ಟು ಅನುಭವಿ ಮನುಷ್ಯರು ಬಂದು ಅವ್ರ ಜೋಡಿ ನಾನು ತಿರುಗಾಡಿದ್ದೀನಿ. ಸಂಗಮ್ ಶುಗರ್ ಫ್ಯಾಕ್ಟ್ರಿ ಟೈಮ್ನಾಗ ಒಂದು ಕೆಲಸ ಅವ್ರು ಬೆನ್ನು ಹತ್ತಿರ ಆಗೋ ತನಕ ಬಿಡ್ಲಾಗ್ತಿರೋ ಅವರು ಯಾವ ಮಿನಿಸ್ಟರ್ ಅದಾರೋ ಅದನ್ನು ಮುಗಿಸಿ ಮಾಡಿ ಬರತಕ್ಕ ಅವರು ಎಂದೂ ಅವರು ಇದಾಗಲಾಗ್ತಿರು. ಏನು ಇವತ್ತಿನ ಅವ್ರು ಇನ್ನೂ ಇದ್ದರೆ ಇನ್ನೂ ಅಭಿವೃದ್ಧಿ ಭಾಳ ಆಗ್ತಿತ್ತಂತ ಹೇಳಕ್ಕೆ ನಮಗೊಂದು ಖೇದಕರ ಆಗುತ್ತದೆ. ಅವರ ಶಾಂತಿ ಸಿಗಲಿ, ಅವರ ಆಶೀರ್ವಾದ ರವಿ ಹಂಜಿ ಮತ್ತು ವಿಜಯ ಹಂಜಿ ಅವರ ಮೇಲೆ ಇರಲಿ ಅಂತ ನಾವೆಲ್ಲರೂ ಕಳ್ಕೊಳ್ಳಿ.